ಹಾ, ಹೌದು ಹೌದು, ನೈಟ್ ಆಗ್ತಿದೆ. ಅದು ಬಿಟ್ಟು ನನಗೆ ತುಂಬಾ ಹಸಿವೆ ಆಗ್ತಿದೆ. ಸರಿ ಬಾ, ನಮಗೆ ಆ ನದಿ ಹತ್ರ ಹೋಗಿ 2 ಮೀನ್ ತಿನ್ನೋಣ. ಅದಾದ್ಮೇಲೆ ನಮ್ಮ ಚಿಕ್ಕ ಪಕ್ಷಿಯನ್ನು ನೋಡೋಣ. ಓ, ನೀ ಹುಲ್ಲು ಮಾತ್ರ ಅಲ್ವಾ ತಿನ್ನೋದು? ಸರಿ, ಪರವಾಗಿಲ್ಲ, ಬಾ, ನದಿ ತೀರದಲ್ಲಿ ಹುಲ್ಲು ಸಿಗುತ್ತೆ. ಹಾಗೆ ಅವರು ನದಿ ಪಕ್ಕದಲ್ಲಿ ಹೋಗ್ತಿದ್ದಾರೆ. ಅಲ್ಲಿಂದ ಬನ್ನಿ ಮೀನ್ ಹಿಡಿದು ತಿಂತಿದ್ದಾನೆ. ಸರಿ ಬಾ ಬನ್ನಿ, ನಮ್ಗೆ ಚಿಕ್ಕ ಪಕ್ಷಿಯನ್ನು ನೋಡಕ್ ಹೋಗೋಣ.